ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕ ಬೆಳಗಾವಿ ಕಾಂಗ್ರೆಸ್ನಲ್ಲಿ ಕೊತ ಕೊತ ಎದ್ದಿದೆ. ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಬಹಿರಂಗ ಯುದ್ಧ ಸಾರಿದ್ದಾರೆ. ಪುತ್ರಿಗೆ ಲೀಡ್ ಕೊಡಿಸದ ಇಬ್ಬರು ಶಾಸಕರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಬಹಿರಂಗ ಯುದ್ಧ. ಶಾಸಕ ಮಹೇಂದ್ರ ತಮ್ಮಣ್ಣ ವಿರುದ್ಧ ಜಾರಕಿಹೊಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಥಣಿ ಕೊಡಚಿಯಲ್ಲಿ ಪ್ರಿಯಾಂಕಾ ಹಿನ್ನಡೆಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇರುಳು ಕಂಡ ಬಾವಿಗೆ ಹಗಲಲ್ಲಿ ಬಿದ್ದಂಗಾಯ್ತು ಎಂದು ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿಯಿಂದ ಕಾಂಗ್ರೆಸ್ ಸೇರಿದವರು ಕೆಲಸ ಮಾಡಲಿಲ್ಲ ಅಂತ ಹೇಳಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಆ ಹೆಸರುಗಳ ಸಹ ಪ್ರಸ್ತಾಪವನ್ನ ಮಾಡಿದ್ದಾರೆ. ಶಾಸಕ ಮಹೇಂದ್ರ ತಮ್ಮಣ್ಣ ವಿರುದ್ಧ ಜಾರಕಿಹೊಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಯಾಕಂತಂದ್ರೆ ಪ್ರಿಯಾಂಕಾ ಜಾರಕಿಹೊಳಿಯ ಫಲಿತಾಂಶ ಅಥಣಿ ಕುಡಚಿಯಲ್ಲಿ ಹಿನ್ನಡೆ ಆಗಿದೆ, ಹಾಗಾಗಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇರುಳು ಕಂಡ ಬಾವಿಗೆ ಹಗಲಲ್ಲಿ ಬಿದ್ದಂಗಾಯ್ತು ಅಂತ ಹೇಳಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಜೊತೆಗೆ ಬಿಜೆಪಿಯಿಂದ ಯಾರು ಕಾಂಗ್ರೆಸ್ಗೆ ಸೇರಿದ್ರು ಒಂಥರ ಇಂಡೈರೆಕ್ಟ್ಲಿ ಲಕ್ಷ್ಮಣ್ ಸವದಿ ಅವರಿಗೆ ಹೇಳಿದಂತಿತ್ತು. ಬಿಜೆಪಿಯಿಂದ ಕಾಂಗ್ರೆಸ್ ಸೇರಿದವರು ಕೆಲಸ ಮಾಡಲಿಲ್ಲ, ಪ್ರಚಾರಕ್ಕೆ ಬರಲಿಲ್ಲ, ತಮ್ಮ ಸಂಪೂರ್ಣ ಬೆಂಬಲ ಸೂಚಿಸಿಲ್ಲ ಅನ್ನುವಂತಹ ನೋವನ್ನ ಸತೀಶ್ ಜಾರಕಿಹೊಳಿ ತೋಡ್ಕೊಂಡಿದ್ದಾರೆ. ಸದ್ಯ ಯಾಕಾಗಿಲ್ಲ ಅನ್ನೋದು ಇನ್ನ ಸ್ಥಳೀಯವಾಗಿ ಅವ್ರಿಗೆ ಗೊತ್ತು. ನಮ್ಮ ಪ್ರಕಾರ ಹೋದ ಸಲ 76,000 ಲೀಡ್ ಆಗಿತ್ತು ಅದು ಎಮ್ ಎಲ್ ಎಗೆ, ಈಗ ಅಗೇನ್ 8,000 ಮೈನಸ್ ಆಗಿದೆ. ಹಿಂಗಾಗಿ ಎಲ್ಲರೂ ಚರ್ಚೆ ಮಾಡುವಂತ ವಿಷಯ ಆಗಿದೆ, ಜಿಲ್ಲೆಯಲ್ಲಿ ಚರ್ಚೆ ಆಗ್ತಾ ಇದೆ. ನಮಗೂ ಕೂಡ ಅದು ಆತಂಕ ಆಗಿದೆ, ಯಾಕಷ್ಟು ಕೆಳಗೆ ಬಂತ ಅನ್ನೋದು ಆತಂಕ ನಮಗೂ ಇದೆ. ಸೊ ಅದನ್ನೇ ಹೇಳ್ಬೇಕಲ್ಲ, ನಮಗಂತ ಅನಿಸ್ತಾ ಇದೆ. ಯಾಕಂದ್ರೆ ಆ ರೀತಿ ಅಷ್ಟು ಕೆಳಗಡೆ ಹೋಗ್ಬಾರ್ದಿತ್ತು. ಎಂತೆಂತ ವೀಕ್ ಕಾನ್ಸಿಸ್ಟೆನ್ಸಿ ಲೀಡ್ ಆಗಿದೆ, ಅಲ್ಲಿ ಯಾರು ಲೀಡರೇ ಇಲ್ಲ ಅಂತ ಲೀಡ್ ಆಗಿದೆ. ಸಂತ ಜಲ್ಲಿ ಅವರ ಕಾನ್ಸಿಸ್ಟೆನ್ಸಿ 30,000 ಲೀಡ್ ಆಗಿದೆ ಅವ್ರ ಕಾನ್ಸಿಸ್ಟೆನ್ಸಿಯಲ್ಲಿ. ಈಗ ಅಟ್ಲೀಸ್ಟ್ ಒಂದು 10-20,000 ನಾವು ನಿರೀಕ್ಷೆ ಮಾಡಿದೀವಿ, ಆಗಿಲ್ಲ. ಇನ್ನೊಂದು ನೋಡೋಣ ಅದು ಏನಾಗಿದೆ ಅಂತ ಅಂತ ಗೊತ್ತಾಗುತ್ತೆ. ಕಣ್ಣಿ ಮಾಡೋದೇನಿಲ್ಲ, ಅವ್ರ ಕೊನೆ 2 ದಿವಸ ನಮ್ಗೆ ಸಿಕ್ಕೇ ಇಲ್ಲ. ಅವರು ಸ್ವಿಚ್ ಆಫ್ ಮಾಡ್ಕೊಂಡು ಮಲಗಿ ಬಿಟ್ಟಿದ್ರು ಎಲ್ಲೋ ಆ ಕಾನ್ಸ್ಟಿಟ್ಯೂನ್ಸಿಲಿ. ಕೊನೆ 3 ದಿವಸ ಅಲ್ಲೇ ಇದೆ ನಾನು, ಅಲ್ಲೇ ವಾಸ್ತವ್ಯ, ಎಲ್ಲಿ ಕುರ್ಚಿ ಎಲ್ಲೇ ಇತ್ತು. 2 ದಿವಸ ಅವ್ರ ಪತ್ತೆನೇ ಇಲ್ಲ. 7ನೇ ತಾರೀಕು ವೋಟಿಂಗ್ ಬೂತ್ ಮುಂದೆ ಅಡ್ಡಾಡ್ಬೇಕಂದ್ರೆ ನಮ್ಮ ಡ್ಯೂಟಿ ಎಮ್ ಎಲ್ ಎ ಬೋದು, ಅವಾಗ ಕೂಡ ಇಲ್ಲ. ಅದಕ್ಕಾಗಿ ಅದು ಮಾಡಿದೆ ಅಂತ ಇಲ್ಲ ಅನ್ನೋದು ಇಲ್ಲಿ ಡೌಟ್ ಸ್ಟಾರ್ಟ್ ಆಗ ಫಸ್ಟ್ದು. ಸ್ವಲ್ಪ ಭಾಳಷ್ಟು ಅದಾವ ಸ್ಥಳೀಯವಾಗಿ. ನೀವೆಲ್ಲ ಅಲ್ಲಿ ಕಾರ್ಯಕರ್ತರೇ ಹೋದಗಿರೇ, ಅವ್ರ ಅನ್ವಯಗಳು ಯಾರು ಪೂರ್ವಾಗಿ ಮಾಡಿದ್ದಾರೆ, ಯಾರಿಗೆ ಏನು ಮಾಡಿದ್ದಾರೆ ಅಂತ ಅಲ್ಲಿ ಹೋದ್ರೆ ಗೊತ್ತಾಯ್ತು ನಿಮ್ಗೆ. ಯಾಕಂದ್ರೆ ಅಲ್ಲಿ ನಿಮ್ಮ ಯಾರು ಹೋದ್ರೆ ಸ್ಥಳೀಯವಾಗಿ ಅಲ್ಲಿ ಜನ ಹೇಳ್ತಾರೆ ಇವರು ಏನು ಮಾಡಿದ್ರು ಏನಿಲ್ಲ ಅಂತ. ನಾನು ಹೇಳೋದಲ್ಲ, ಅವ್ರು ಹೇಳೋದಲ್ಲ, ನಾನು ಡಿಪೆಂಡ್ ನಾ ಮಾಡೋ, ಅವ್ರು ಡಿಪೆಂಡ್ ಅವ್ರು ಮಾಡ್ಕೊಳ್ಳೋರು ಆಗಿಲ್ಲ. ಪ್ರಿಯಾಂಕಾ ಜಾರಕಿಹೊಳಿ ಗೆಲುವೇನೋ ಸಾಧಿಸಿದ್ದಾರೆ, ಆದ್ರೆ ಅಲ್ಲಿ ಅಥಣಿ ಆಗಿರ್ಬೋದು, ಕುಡಚಿಯಲ್ಲಿ ಪ್ರಿಯಾಂಕಾ ಹಿನ್ನಡೆಗೆ ಈಗ ತಂದೆ ಸತೀಶ್ ಜಾರಕಿಹೊಳಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಬಿಜೆಪಿಯಿಂದ ಕಾಂಗ್ರೆಸ್ ಸೇರಿದವರೇ ಕೆಲಸ ಮಾಡಲಿಲ್ಲ ಅಂತ ಹೇಳಿ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ.